ನಾಗಕೊಂಡನಹಳ್ಳಿ ಹತ್ತಿರ ವೇದಾವತಿ ನದಿ ಮತ್ತು ರಾಣಿಕೆರೆ ಗಿರಣಿ ಹಳ್ಳ ಎರಡು ಕೂಡ್ಕೊಂಡಿದ್ದಾವೆ. ಇಡೀ ಪೂರ್ವ ಕಾಲದಲ್ಲಿ ಅದು ಪ್ರತಿಷ್ಠಾಪನೆ ಆಗಿದೆ. ಅಲ್ಲಿ ಎರಡು ಲಿಂಗಗಳಿದ್ದಾವೆ, ಅವು ಸ್ವಯಂ ಪ್ರೇರಿತವಾಗಿ ಉದ್ಭವಿಸಿರೋ ಲಿಂಗಗಳು. ಅಲ್ಲಿ ಘಟಪ್ರಭಾ ಮತ್ತು ಮಲಪ್ರಭಾ ನದಿಗಳು ಸೇರೋದ್ರಿಂದ ಅಲ್ಲಿ ಒಂದು ಕೂಡಲ ಸಂಗಮ ಅಂತ ಸ್ಥಾಪನೆ ಬಿಟ್ಟು ಇಡೀ ಇವತ್ತು ವಿಶ್ವದಲ್ಲಿ ಹೆಸರಾಗಿದೆ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ತುಂಗಭದ್ರಾ ಮತ್ತು ಭದ್ರಾ ಎರಡು ನದಿಗಳನ್ನು ಕೂಡ್ಕೊಂಡಿದ್ದರಿಂದ ಅಲ್ಲಿ ಒಂದು ಕೂಡಲ ಸಂಗಮ ಅಂತ ಅಭಿವೃದ್ಧಿಯಾಗಿದೆ. ಅದೇ ರೀತಿಯಾಗಿ ಹಿರೂರಲ್ಲಿ ಕೂಡಲ ಸಂಗಮ ಅಂತ ಅಲ್ಲಿ ವೇದಾವತಿ ನದಿ ಮತ್ತು ಸುವರ್ಣ ನದಿ ಕೂಡ್ಕೊಂಡಿದ್ದ ಅಲ್ಲಿ ಒಂದು ಕೂಡಲ ಸಂಗಮ ಅಂತ ನಿರ್ಮಿಸಿದ್ದಾರೆ. ಅವರ